ಫ್ರೆಂಡ್ಸ್, ನಾವು ವಾಷಿಂಗ್ ಮಿಷಿನ್ ತಗೋಬೇಕು ಅಂದರೆ ಜಾಸ್ತಿ ಹಣ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ತಗೊಂಡ್ಮೇಲೆ ಅವಾಗ ಚೇಂಜ್ ಮಾಡ್ತಾ ಇರೋದಕ್ಕೂ ಆಗೋದಿಲ್ಲ. ಅದಕ್ಕೆ ಯಾವ್ದು ಬೆಸ್ಟು ಅಂತ ನೋಡಿ ತಿಳ್ಕೊಂಡು ಪರ್ಚೇಸ್ ಮಾಡಿದ್ರೆ ಒಳ್ಳೇದಲ್ವಾ. ನಾವು LG 7 kg ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ನ ಅಮೆಝಾನಲ್ಲಿ ಪರ್ಚೇಸ್ ಮಾಡಿದ್ವಿ. ಅಮೆಝಾನಲ್ಲಿ ತುಂಬ ಡಿಸ್ಕೌಂಟ್ ಆಫರ್ ಇತ್ತು ಅಂತ ತಗೊಂಡ್ವಿ. ಕಡಿಮೆ ಬಜೆಟ್ನಲ್ಲಿ ಒಂದು ಬ್ರ್ಯಾಂಡೆಡ್ ವಾಷಿಂಗ್ ಮಿಷಿನ್ ತಗೋಬೇಕು ಅಂದರೆ ಈ ವಾಷಿಂಗ್ ಮಿಷಿನ್ ಬೆಸ್ಟ್ ಆಪ್ಷನ್. ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇದರ ಲಿಂಕ್ ಕೊಟ್ಟಿದ್ದೀನಿ, ಖಂಡಿತವಾಗ್ಲೂ ಒಂದ್ಸಲ ಚೆಕ್ ಮಾಡಿ. ನಾವು ಆರ್ಡರ್ ಮಾಡಿ 2 ಡೇಸ್ಗೆ ನಮಗೆ ವಾಷಿಂಗ್ ಮಿಷಿನ್ ಡೆಲಿವರಿ ಆಯಿತು. ನೋಡಿ, ಇದ್ರ ಬಿಲ್ ಒರಿಜಿನಲ್ ರೇಟ್ ಇಲ್ಲಿದೆ. ಬಟ್ ನಾವು ಅಷ್ಟು ಅಮೌಂಟ್ ಕೊಟ್ಟಿಲ್ಲ, ನಮಗೆ ಒಳ್ಳೆ ಡಿಸ್ಕೌಂಟ್ಗೆ ಕಮ್ಮಿಗೆ ಸಿಕ್ತು. ಅದರಿಂದ ತುಂಬ ಖುಷಿ ಆಯಿತು. ಒಂದು 3 to 4 ಮೆಂಬರ್ಸ್ ಚಿಕ್ಕ ಫ್ಯಾಮಿಲಿಗೆ ಈ 7 kg ವಾಷಿಂಗ್ ಮಿಷಿನ್ ಚೆನ್ನಾಗಿ ಕರೆಕ್ಟಾಗಿ ಸೂಟ್ ಆಗುತ್ತೆ. ಒಂದು 30,000 ಒಳಗಡೆ ಚೆನ್ನಾಗಿ ಒಳ್ಳೆ ಬ್ರ್ಯಾಂಡ್ ವಾಷಿಂಗ್ ಮಿಷಿನ್ ಅಂದರೆ LG ಅನ್ನೋದು ಬೆಸ್ಟ್ ಆಪ್ಷನ್ ಅಂತ ನಮಗೆ ಅನ್ನಿಸ್ತು. ಇದು 5 ಸ್ಟಾರ್ ರೇಟಿಂಗ್ ಇದೆ. ಜೊತೆಯಲ್ಲಿ 10 years ಮೋಟಾರ್ ವಾರಂಟಿ ಕೂಡ ಸಿಗ್ತಾ ಇದೆ. ಇದರಲ್ಲಿ ಹೈಜನ್ ಸ್ಟೀಮ್ ಆಪ್ಷನ್ ಇದೆ. ಈ ವಾಷಿಂಗ್ ಮಿಷಿನ್ ಬಂದು 1200 RPM ಸ್ಪೀಡಲ್ಲಿದೆ. ಇದರಲ್ಲಿ 10 ವಾಷಿಂಗ್ ಪ್ರೋಗ್ರಾಮ್ಸ್ ಅವ್ರು ಕೊಟ್ಟಿದ್ದಾರೆ. ಇದು ಬಂದು ಫುಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಡೈಮಂಡ್ ಡ್ರಮ್ ಅನ್ನು ಹೊಂದಿದೆ. LG ಇನ್ವರ್ಟರ್ ಡೈರೆಕ್ಟ್ ಡ್ರೈವ್ ಟೆಕ್ನಾಲಜಿ ಇದರಲ್ಲಿರೋದ್ರಿಂದ ಸೌಂಡ್ ಮತ್ತು ವೈಬ್ರೇಷನ್ ಇದ್ರ ತುಂಬಾ ಕಡಿಮೆ ಇರುತ್ತೆ. ಮತ್ತು ಇದರಲ್ಲಿ ಟಚ್ ಸ್ಕ್ರೀನ್ ಆಪ್ಷನ್ ಇದೆ. ಸೊ ಅದು ತುಂಬಾ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು ನಾವು. ಮತ್ತು ಟೈಮ್ ಡಿಲೇ ಆಪ್ಷನ್ನು ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇದರಲ್ಲಿ ಚೈಲ್ಡ್ ಲಾಕ್ ಆಪ್ಷನ್ ಕೂಡ ಇದೆ. ಸೊ ಅದು ಚಿಕ್ಕ ಮಕ್ಕಳಿರೋಬೇಕಾದ್ರೆ ಬೇಕೇ ಬೇಕಾಗತ್ತೆ ಆಪ್ಷನ್ನು. ಇದರಲ್ಲಿ 3-4 ಕಲರ್ಸ್ ಇದೆ, ವೈಟ್, ಗ್ರೇ, ಸಿಲ್ವರ್ ಕಲರ್. ನಿಮಗೆ ವೈಟ್ ತೊಗೊಂಡ್ರೆ ಇನ್ನೂ ಸ್ವಲ್ಪ ಕಡಿಮೆಗೇ ಸಿಗುತ್ತೆ. ಮತ್ತು ಇದು ಸ್ವಲ್ಪ ಜಾಗದಲ್ಲೂ ಕೂಡ ನೀಟಾಗಿ ಫಿಟ್ ಆಗುತ್ತೆ. ಬನ್ನಿ ಈಗ ಇದನ್ನು ಹೆಂಗೆ ಯೂಸ್ ಮಾಡೋದು, ಇದರಲ್ಲಿ ಏನೇನು ಆಪ್ಷನ್ಸ್ ಇದೆ, ಅದು ಹೇಗೆ ವರ್ಕ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇದೆಲ್ಲ ನಿಮಗೆ ಫುಲ್ಲಿ ಆಟೋಮೆಟಿಕ್ ಪ್ರೋಗ್ರಾಮ್ಸ್. ಇನ್ನು ಆಫ್ ಇದ್ರೆ ಪ್ರೋಗ್ರಾಮ್ ಸೆಲೆಕ್ಟ್ ಆಗುತ್ತೆ. ಲೈಟ್ ಟೆಲ್ ಉರಿಯತ್ತಲ್ಲಿ ಪ್ರೋಗ್ರಾಮ್ ಸೆಲೆಕ್ಟ್ ಆಗಿದೆಯಾ ಅಂತ. ಪ್ರೋಗ್ರಾಮ್ ಪ್ರಕಾರ ನಿಮ್ಮದು ಸ್ಪಿನ್ನಿಂಗ್ RPM ಮತ್ತು ಹಾಟ್ ವಾಟರ್ ಟೆಂಪ್ರೇಚರ್ 2 ಆಟೋಮೆಟಿಕ್ ಸೆಟ್ ಆಗುತ್ತೆ. ತಿರ್ಗಿಸ್ತಾ ಇದ್ರೆ ಲೈಟ್ 1 by 1 ಚೇಂಜ್ ಆಗುತ್ತೆ. ಹಿಂಗೆ ಓಕೆ, ನಿಮಗೆ ಯಾವ ಪ್ರೋಗ್ರಾಮ್ ಬೇಕು ಆ ಪ್ರೋಗ್ರಾಮ್ ಸೆಟ್ ಮಾಡ್ಕೊಂಡು ಈ ಬಟನ್ ಪ್ರೆಸ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಇದು ಸ್ಟಾರ್ಟ್ ಬಟನ್. ಹೌದು, ಸ್ಟಾರ್ಟ್ ಆಯಿತು. ಓಕೆ, ಕಾಟನ್ ಅಂದ್ರೆ ಇವಾಗ ಡೈಲಿ ಯೂಸ್ ಮಾಡ್ತೀರಾ, ಎಲ್ಲಾ ತರ ಮಿಕ್ಸ್ ಬಟ್ಟೆ ಇದೆ, ತುಂಬಾ ಕೊಳೆ ಇದ್ರೆ ಕಾಟನ್ ಹಾಕೊಬಹುದು. ಕಾಟನ್ ಲಾಡ್ಜ್ ಅಂದ್ರೆ ಬೆಡ್ಶೀಟ್ಸ್, ಕರ್ಟನ್, ಜೀನ್ಸ್ ಇದೆಲ್ಲ ಕಾಟನ್ ಲಾಡ್ಜ್. ಮಿಕ್ಸ್ ಅಂದ್ರೆ ನಾರ್ಮಲ್ ಡೈಲಿ ರೆಗ್ಯುಲರ್ ಯೂಸೇಜ್ ಇದ್ರೆ ಮಿಕ್ಸ್. ಬರಲ್ಲ ಮೇಡಮ್, ಕಾಟನ್ ಲಾಡ್ಜ್ ಮಿಕ್ಸ್ ಈಸಿ ಕೇರ್ ಅಲ್ಲಿ ಅದೇ ಇದೆ. ಎಲ್ಲ ಆಪ್ಷನ್ ಟೈಮಿಂಗ್ಸ್ ಬರಲ್ಲ ನಿಮ್ಗೆ. ನೀವು ಬಟ್ಟೆ ಹಾಕ್ತಿರಲ್ಲ, ಬಟ್ಟೆ ತೂಕ ನೋಡ್ಕೊಂಡು 2 ನಿಮಿಷ ಬಿಟ್ಟು ಆಮೇಲೆ ಟೈಮಿಂಗ್ಸ್ ತೋರ್ಸುತ್ತೆ ಎಷ್ಟು ಟೈಮ್ ತಗೊಳ್ಳುತ್ತೆ. ಬೇರೆ ಟೈಮ್ ಬರುತ್ತೆ, ಕಮ್ಮಿ. ಮೋರ್ ದೆನ್ 1 hour, 1 hour ಇಂದ ಕಮ್ಮಿ ಆಗಲ್ಲ. 1 hour ಮೇಲೆ 1 or 10 minutes, 1 or 30 minutes ಇರುತ್ತೆ ತಗೊಳ್ಳುತ್ತೆ. ಈಸಿ ಕೇರ್ ಅಂದ್ರೆ ಕ್ಯಾಶುವಲ್ಸ್, ಫಾರ್ಮಲ್, ಸಿಂಥೆಟಿಕ್ ಅದೆಲ್ಲ ಈಸಿ ಕೇರ್. ಮತ್ತೆ ಇದು ವರ್ಕ್ ಎಂಬ್ರಾಯ್ಡರಿ ವರ್ಕ್ ಎಲ್ಲ ಇರುತ್ತೆ, ಅದೆಲ್ಲ ಡೆಲಿಕೇಟ್. ಬೇಬಿ ಕೇರ್ ಅಂದ್ರೆ ಚಿಕ್ಕ ಮಕ್ಕಳದು ಬಟ್ಟೆಗಳು. ಇದು ಡಿಫಾಲ್ಟ್ ಸ್ಟೀಮ್ ಇಂದ ವಾಶ್ ಆಗುತ್ತೆ ನಿಮ್ಗೆ. ಮಿಕ್ಕಿದೆಲ್ಲ ಹಾಟ್ ವಾಟರ್ ಇಂದ ವಾಶ್ ಆಗುತ್ತೆ. ರಿನ್ಸ್ ಅಂಡ್ ಸ್ಪಿನ್ ಅಂದ್ರೆ ಆಲ್ರೆಡಿ ಬಟ್ಟೆ ಕೈಯಿಂದ ಒಗ್ದಿದ್ದೀರಾ, ಮಿಷಿನ್ ಅಲ್ಲಿ ಮಾತ್ರ ನೀವು ಜಾಲ್ಸಿ ಡ್ರೈ ಮಾಡಬೇಕಾದ್ರೆ ರಿನ್ಸ್ ಅಂಡ್ ಸ್ಪಿನ್ ಜಾಲ್ಸಿ ಡ್ರೈ ಆಗುತ್ತೆ. ಕ್ವಿಕ್ ಟರ್ಟಿ ಅಂದ್ರೆ ಒಂದ್ಸತಿ ಹಾಕಿದ್ರೆ ಬಟ್ಟೆ ಕೊಲೆ ಇಲ್ಲ, ಜಸ್ಟ್ ನಾರ್ಮಲ್ ರಿಫ್ರೆಶ್ಮೆಂಟ್ಸ್ ಇಲ್ಲ ಇನ್ನರ್ ವೇರ್ಸ್ ಇದ್ರೆ ಕ್ವಿಕ್ ಟರ್ಟಿ. ಲೆಸ್ ದೆನ್ 2 kg 30 minutes ನಲ್ಲಿ ಮುಗ್ದೋಗುತ್ತೆ. ಅಂದ್ರೆ 2 kg ಗಿಂತ ಕಮ್ಮಿ ಇರ್ಬೇಕು. ಮತ್ತೆ ಸರ್, ಇವಾಗ ಡೈಲಿ ಒಂದು ಯೂನಿಫಾರ್ಮ್ಸ್ ಅದೆಲ್ಲ ಇರುತ್ತೆ, ಮಾರ್ನಿಂಗ್ ಹೋಗಿ ಈವ್ನಿಂಗ್ ಹಾಕ್ತಾರಲ್ವಾ, ಅದೆಲ್ಲ ಡೈಲಿ ಈಗ ಇದಕ್ಕೆ ಹಾಕಿದ್ರೆ, ಕ್ವಿಕ್ ವಾಶ್ಗೆ ಹಾಕಿದ್ರೆ ಬಟ್ಟೆ ಏನಾದ್ರೂ ಹಾಳಾಗುತ್ತಾ? ಬಟ್ಟೆ ಹಾಳಾಗಲ್ಲ, ಕ್ಲೀನಿಂಗ್ ಆಗಲ್ಲ. ನಿಮ್ಗೆ ಡೈಲಿ ಹಾಕಿದ್ರೆ ಸ್ವೆಟ್ಟಿಂಗ್ ಸ್ಮೆಲ್ ಅಷ್ಟೇ ರಿಮೂವ್ ಆಗುತ್ತೆ, ವಾಷಿಂಗ್ ಕ್ವಾಲಿಟಿ ಬರಲ್ಲ. 30 minutes. ಹೌದು, ಅದಕ್ಕೆ ಮಿಕ್ಸ್ ಫ್ಯಾಬ್ರಿಕ್ಸ್ ಹಾಕೊಂಡು ಮಿಕ್ಸ್ ಅಲ್ಲೇ ಹಾಕ್ಬೇಕು. ವುಲ್ ಅಂದ್ರೆ ಬರೋ ವುಲ್ಲನ್ ಕ್ಲೋತ್ಸ್ಗೆ ಸ್ವೆಟರ್ಸ್, ಮಫಲ್, ಶಾಲ್ಸ್ ಅದೆಲ್ಲ ವುಲ್ಲು. ಡೆಲಿಕೇಟ್ ಆದ್ರೆ ಎಕ್ಸ್ಪೆನ್ಸಿವ್ ಶರ್ಟ್ಸ್, ಟೀ ಶರ್ಟ್ಸ್ ಅದೆಲ್ಲ ನೀವು ಸಿಲ್ಕ್ ಟೈಪ್ ಎಲ್ಲ ಡೆಲಿಕೇಟ್. ಸ್ಪೋರ್ಟ್ಸ್ ವೇರ್ ಅಂದ್ರೆ ನೈಟ್ ಡ್ರೆಸ್, ಜಾಗಿಂಗ್ ಡ್ರೆಸ್ಸಸ್ ಅದೆಲ್ಲ ಸ್ಪೋರ್ಟ್ಸ್ ವೇರ್. ಕಾಟನ್ ಲಾಡ್ಜ್ ಮಿಕ್ಸ್, ಈಸಿ ಕೇರ್. ಇದು 4 ಆಪ್ಷನ್ ನಲ್ಲಿ
ಬೇಕಾದ್ರೆ ನೀವು ಪ್ರೀ ವಾಶ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಬಹುದು. ಪ್ರೀ ವಾಶ್ ಅಂದ್ರೆ ಬಟ್ಟೆನ ಸ್ವಲ್ಪ ಟೈಮ್ ನೆನ್ಸಿಕ್ಕತ್ತೆ, ಆಮೇಲೆ ವಾಶ್ ಆಗತ್ತೆ. ಅಂದ್ರೆ ಯಾವುದು ಪ್ರೆಸ್ ಮಾಡಬೇಕು? ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಹೌದು, ಟಚ್ ಹಂಗ ಮಾಡ್ಬಿಟ್ಟು ನೆಕ್ಸ್ಟ್ ಇದು ಸ್ಟಾರ್ಟ್ ಬಟನ್. ಇದು ಸ್ಟಾರ್ಟ್. ಆಮೇಲೆ ಅದು ಪ್ರೀ ವಾಶ್ ಆದ್ಮೇಲೆ ಸ್ಟಾಪ್ ಆದ್ಮೇಲೆ ಮತ್ತೆ ನಾವು ಏನು ಮಾಡಂಗಿಲ್ಲ. ಪ್ರೀ ವಾಶ್ ಆದ್ರೆ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ವಾಶ್. ಅಂದ್ರೆ ಇಲ್ಲಿ ಸೆಲೆಕ್ಟ್ ಮಾಡಿರ್ತೀವಿ ಆಲ್ರೆಡಿ. ನೀವು ಪ್ರೋಗ್ರಾಮ್ ಜೊತೆ ಇದು 4 ಆಪ್ಷನ್ ಅಲ್ಲೇ ಪ್ರೀ ವಾಶ್ ಸೆಲೆಕ್ಟ್ ಆಗೋದು, ಬೇರೆನಲ್ಲಿ ಆಗಲ್ಲ ನಿಮ್ಗೆ. ಅಂಡ್ ಇಂಟೆನ್ಸಿವ್ ಒಂದು ಎಲ್ಲ ಆಪ್ಷನ್ ಸೆಲೆಕ್ಟ್ ಆಗುತ್ತೆ. ಇಂಟೆನ್ಸಿವ್ ಅಂದ್ರೆ ಎಕ್ಸ್ಟ್ರಾ 10 ಮಿನಿಟ್ಸ್ ಆಡ್ ಆಗುತ್ತೆ ವಾಷಿಂಗ್ಗೆ. ಎಕ್ಸ್ಟ್ರಾ ವಾಶ್ ಆಗ್ಬೇಕಂದ್ರೆ ಟೈಮ್ ಜಾಸ್ತಿ, ಇವಾಗ ಕೊಲೆ ಇದೆ ನೀವು ಅದ್ರಲ್ಲ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಇಂಟೆನ್ಸಿವ್ ಹಾಕೊಬಹುದು. ಅಂದ್ರೆ 30 ಮಿನಿಟ್ಸ್ ಯೂಸ್ ಮಾಡಿದಾಗ ಇದು ಹಾಕೊಬಹುದು. 40 ಮಿನಿಟ್ಸ್ ತಗೊಳುತ್ತೆ. ಡಿಲೇ ಎಂಡ್ ಅಂದ್ರೆ ನೀವೆಲ್ಲಾದ್ರೂ ಆಚೆ ಹೋಗ್ಬೇಕಾದ್ರೆ ಟೈಮರ್ ಸೆಟ್ ಮಾಡ್ಕೊಬಹುದು. 3 hours, 4 hours, 5 hours, 6 hours, 7 hours ಅಂತ ಇನ್ಕ್ರೀಸ್ ಆಗುತ್ತೆ. ನೀವು 7 hours ಸಿಕ್ಕಿದ್ದೀರಾ ಮತ್ತೆ ಕ್ವಿಕ್ 30. ಈಗ ಒಂದು 40 ಮಿನಿಟ್ಸ್ ತಗೊಂತಾ ಇದ್ರೆ ಅಂದ್ರೆ ನಿಮ್ಗೆ 6 or 20 ಮಿನಿಟ್ಸ್ಗೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹಾಫ್ ಆಗ್ಬಿಡುತ್ತೆ ಅದೇ. ಅಂಡ್ ಇದು ತಿಂಗ್ಳಿಗೆ ಒಂದ್ಸತಿ ಮಿಷಿನ್ ನ ಕ್ಲೀನ್ ಮಾಡ್ಕೊಬೇಕು. ಇದಕ್ಕೆ ಸಪರೇಟ್ ಪೌಡರ್ ಬರುತ್ತೆ. ಆ ಪೌಡರ್ ಹಾಕ್ಬಿಟ್ಟು ಬಟ್ಟೆ ಏನು ಹಾಕ್ಬಾರ್ದು, ಖಾಲಿ ಮಿಷಿನ್ ರನ್ ಮಾಡ್ಕೊಬೇಕು. ಇಲ್ಲ ಅಲ್ಲೇ ಹಾಕ್ಬೇಕು. ಡಿಲೇ ಮತ್ತೆ ಪ್ರೀ ವಾಶ್ ಇದೆಯಲ್ಲ, ಇದು 2 ಬಟನ್ 3 seconds ಹಿಂಗ್ ಹೋಲ್ಡ್ ಮಾಡಿ ಇಡ್ಕೊ ಅಂದ್ರೆ TCL ಅಂತ ಬರುತ್ತೆ ನಿಮ್ಗೆ. ಅದು ಬಟ್ಟೆ ಏನು ಆಗ್ಬಾರ್ದು, ಬೇರೆ ಆ ಪೌಡರ್ ಹಾಕಿ ತಿಂಗ್ಳಿಗೆ ಒಂದ್ಸತಿ ಖಾಲಿ ಮಿಷಿನ್ ಓಡಿಸ್ಕೊಬೇಕು. ಅಂದ್ರೆ ಈ 2 ಬಟನ್ ಒಂದೇ ಸಲ ಪ್ರೆಸ್ ಮಾಡಿ ನೆಕ್ಸ್ಟ್ ಸ್ಟಾರ್ಟ್ ಬಟನ್. ಹೌದು, ಅಂಡ್ ಮನೇಲಿ ಚಿಕ್ಕ ಮಕ್ಳು ಇದ್ರೆ ನಿಮ್ಗೆ ಸ್ಪಿನ್ ಟೆಂಪರೇಚರ್ ಇದೆಯಲ್ಲ, 2 ಬಟನ್ 3 seconds ಹೋಲ್ಡ್ ಮಾಡಿ ಇಡ್ಕೊಂಡ್ರೆ ಲಾಕ್ ಆಗ್ಬಿಡುತ್ತೆ. ಚೈಲ್ಡ್ ಲಾಕ್ CL ಅಂತ ಬರುತ್ತೆ. ಯಾವ್ದೇ ಬಟನ್ಸ್ ವರ್ಕ್ ಆಗಲ್ಲ, ಎಫ್ಸೆಟ್ ಪವರ್ ಬಟನ್. ಹಾಗೆ ಆನ್ ಮಾಡಿದ್ರು ಚೈಲ್ಡ್ ಲಾಕ್ ಮೋಡ್ ನಲ್ಲೇ ಇರುತ್ತೆ, ತಿರ್ಗಾ ಏನು ಆಪರೇಟ್ ಆಗಲ್ಲ. ತಿರ್ಗಾ ನೀವು 3 seconds ಹೋಲ್ಡ್ ಮಾಡಿ ಇಡ್ಕೊಂಡ್ರೆ ಅನ್ಲಾಕ್ ಆಗತ್ತೆ. ಅಂಡ್ ಬಟ್ಟೆ ಬಂದು ಇಲ್ಲಿ ಹಾಕೊಬೇಕು. ಹಾಕೋ ಟೈಮ್ ಏನಾದ್ರು ಕಾಯಿನ್ಸು ವಿನ್ಸು ಏನಿದ್ರು ಎಲ್ಲ ತೆಗ್ಬಿಟ್ಟು ಬೇರೆ ಬಟ್ಟೆ ಅಂಡ್ 4 inches ಗ್ಯಾಪ್ ಮ್ಯಾಲಿಂದ ಬಿಟ್ಟು ಬಟ್ಟೆನ ಲೋಡ್ ಮಾಡ್ಕೊಬೋದು. ಮುಕ್ಕಾಲು ಬಟ್ಟೆ. ಸ್ಮಾರ್ಟ್ ಪ್ರೀ ವಾಶ್ ಇದ್ರೆ ನಿಮ್ಗೆ 2 ಕಡೆನೂ ಡಿಟರ್ಜೆಂಟ್ ಹಾಕೊಬೇಕು. ನೀವು ನಾರ್ಮಲ್ ವಾಶ್ ಇದ್ರೆ ಒಂದೇ ಕಡೆ, ಈ ಕಡೆ ಮಾತ್ರ. ಸೆಂಟ್ರಲ್ ನಿಮ್ಗೆ ಏನಾದ್ರು ಕಂಫರ್ಟ್, ಬ್ಲೂ, ಡೆಟಾಲ್ ಏನಾದಿದ್ರೆ ಬ್ಲೂ ಹಾಕಿದ್ರು ಉತ್ತಾ ವೈಟ್ ಬಟ್ಟೆಗಳು ಹಾಕ್ಬಿಟ್ಟು ಬ್ಲೂ ಹಾಕಿದ್ರು ಆಗುತ್ತೆ. ಅಂದ್ರೆ ಈಗ ಮಿಷಿನ್ ಆನ್ ಮಾಡ್ಬೇಕಾದ್ರೆ ಹಾಕ್ಬೇಕು, ಫಸ್ಟ್ ಹಾಕ್ಬಿಡ್ಬೇಕು, ಲಾಸ್ಟ್ ರೇಂಜ್ಗೆ ತಗೊಳುತ್ತೆ. ಕಂಫರ್ಟ್ ಆದ್ರೂ ಫಸ್ಟೇ ಹಾಕ್ಬೇಕು. ಕರೆಕ್ಟ್. ಓಕೆ ಸರ್, ಏನಾದ್ರು ಪ್ರಾಬ್ಲಮ್ ಇದ್ರೆ ಅದು ಆಪ್ ಬರುತ್ತೆ ತಿನ್ಕಿ ಅಂತ, ಅದೇ ತೋರಿಸ್ಬಿಡುತ್ತೆ. ಅದೇ ಇದರಿಂದ ಡೌನ್ಲೋಡ್ ಮಾಡ್ಕೊಂಡು ಕಾಲ್ ಸೆಂಟರ್ ನ ಕಾಲ್ ಅಪ್ಡೇಟ್ ಮಾಡ್ಕೊಂತಾರೆ. ಜಸ್ಟ್ ಪವರ್ ಆನ್ ಮಾಡ್ಬಿಟ್ಟು ಟೆಂಪರೇಚರ್ ಬಟನ್ ಇದೆಯಲ್ಲ 3 seconds ಹಿಂಗ್ ಹೋಲ್ಡ್ ಮಾಡಿ ಇಡ್ಕೊಂಡ್ರೆ ಒಂದು ಬೀಪ್ ಸೌಂಡ್ ಬರುತ್ತೆ. ನಿಮಗೆ ಏನು ಪ್ರಾಬ್ಲಮ್ ಇದೆ ಅದು ಅಪ್ಡೇಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.